ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರ ಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 368ನೆಯ ಭಾಗ. ಏಕಾಮ್ರ ವೃಕ್ಷದ ತಳದಲ್ಲಿ ವಾಸಿಸುತ್ತಿರುವ ಶಿವನೊಡನೆ ಪಾರ್ವತಿಯು ಗಾರ್ಹಸ್ಥ್ಯ ಧರ್ಮವನ್ನು ಆಚರಿಸುತ್ತಾ ಅನುಯಾಯಿಗಳನ್ನು ಆದರದಿಂದ ಅನ್ನಪಾನಾದಿಗಳಿಂದ ಉಪಚರಿಸಿ ತೃಪ್ತಿ ಪಡುತ್ತಿದ್ದಳು. ಒಂದು ದಿನ ಸಾಯಂಕಾಲದಲ್ಲಿ ಬ್ರಹ್ಮಾನುಸಂಧಾನ ಮಾಡುತ್ತಾ ಕಣ್ಣುಗಳನ್ನು ಮುಚ್ಚಿಕೊಂಡು ಅಂಜಲಿ ಪುಟವನ್ನು ಜೋಡಿಸಿಕೊಂಡಿದ್ದ ಪರಮೇಶ್ವರನನ್ನು ನೋಡಿದ ಪಾರ್ವತಿಗೆ, ಇವನು ನಿಜವಾಗಿಯೂ ಕಣ್ಣು ಮುಚ್ಚಿಕೊಂಡು ಯಾರೋ ಒಬ್ಬಳನ್ನು ಕುರಿತು ಯೋಚಿಸುತ್ತಿರುವನು. ನನ್ನಲ್ಲಿ ತೋರಿಸುತ್ತಿರುವ ಪ್ರೀತಿ ಪ್ರೇಮ ಎಲ್ಲವೂ ಕೇವಲ ವಂಚನೆ. ಪುರುಷನ ಮನಸ್ಸಿನ ಕುಟಿಲ ಗತಿಯನ್ನು ತಿಳಿಯಲು ಹೇಗೆ ಸಾಧ್ಯವಾದೀತು? ಬುದ್ಧಿವಂತನಾದ ಇವನು ನನ್ನನ್ನು ಕಪಟೋಪಚಾರ ಪ್ರೀತಿಯ ನಾಟಕದಿಂದ ವಂಚಿಸಿರುವನು. ಇವನ ಮನಸ್ಸಿನ ಅಂತರವನ್ನು ಗಮನಿಸಿದರೆ ಇದು ಸ್ಪಷ್ಟವಾಗುವುದು. ಲೋಕದಲ್ಲಿ ಐಶ್ವರ್ಯವಂತರೇ ನಿಜವಾಗಿಯೂ ಸುಖಿಗಳು, ಅವರೇ ಸ್ನೇಹಕ್ಕೆ ಪಾತ್ರರಾಗುವರು. ಇಂದಿನಿಂದ ನಾನು ನಿನಗೆ ದಾಸನು, ನಿನ್ನ ತಪಸ್ಸಿನಿಂದ ಪ್ರೀತನಾಗಿ ನಿನಗೆ ಮನಸ್ಸೋತಿದ್ದೇನೆ ಎಂದು ಆಡಿದ ಮನ್ಮಥನ ವೈರಿಯಾದ ಇವನ ಮಾತನ್ನು ನಂಬಿ ಮುಗ್ಧೆಯಾದ ನಾನು ಮೋಸ ಹೋದೆನು. ಮೂಢ ಬುದ್ಧಿಯ ಹೆಂಗಸರಿಗೆ ಲೋಕದಲ್ಲಿ ಸಮಾನರಲ್ಲದವರಲ್ಲಿ ಅನುರಾಗಗೊಂಡು ಹೆಮ್ಮೆ ಪಡುವುದು ಕೇವಲ ಹಾಸ್ಯಾಸ್ಪದವೇ ಆಗುವುದು. ಹೀಗೆ ಪ್ರಣಯ ಕೋಪದಿಂದ ಪ್ರಭಾವಿತಳಾದ ಉಮೆಯ ಮುಖವು ಬೆಂಕಿಯ ಶಾಖಕ್ಕೆ ಸಿಲುಕಿದಂತೆ ಕೆಂಪಾಗಿ ಅದರಗಳು ಕಂಪಿಸಿದವು. ಮನದೊಳಗೆ ನಾನು ಸೌಭಾಗ್ಯಹೀನರಾದುದರಿಂದಲೇ ನನ್ನ ಪತಿಯು ಅನ್ಯ ಸ್ತ್ರೀಯಲ್ಲಿ ಅನುರಕ್ತನಾಗಿರುವನು. ಹೀಗೆಂದು ಯೋಚಿಸಿ ಚಿತ್ತಾಸ್ಥಿರತೆಯಿಂದ ಇಲ್ಲಿಂದ ಹೊರಟು ಬೇರೆಲ್ಲಿಗಾದರೂ ಹೋಗುವೆನು. ಇಲ್ಲಿದ್ದು ಸಾಧಿಸುವುದಾದರೂ ಏನು? ತಪಸ್ಸು ಮಾಡಿ ಸೌಭಾಗ್ಯವನ್ನು ಸಂಪಾದಿಸಿಕೊಳ್ಳುತ್ತೇನೆ. ಇವನು ಕಣ್ಣು ಮುಚ್ಚಿಕೊಂಡು ಅಂತರ್ಮುಖಿಯಾಗಿರುವಾಗಲೇ ಹೊರಡುತ್ತೇನೆ. ಇಲ್ಲದಿದ್ದರೆ ಉಪಚಾರದ ತೋರುಗಾಣಿಕೆಯ ಪ್ರೀತಿಯ ಮಾತುಗಳಿಂದಲೇ ನನ್ನನ್ನು ತಡೆಯುತ್ತಾನೆ. ಇನ್ನು ನನ್ನ ಮಕ್ಕಳಿಬ್ಬರನ್ನು ಶಿವನು ತಲೆಯ ಮೇಲೆ ಕೂಡಿಸಿಕೊಂಡಿರುವ ಪುತ್ರವತ್ಸಲೆಯಾದ ಗಂಗೆಯು ಹೇಗೂ ಪೋಷಿಸುತ್ತಾಳಾದ್ದರಿಂದ ಮಕ್ಕಳ ಬಗ್ಗೆ ಚಿಂತೆ ಮಾಡಬೇಕಿಲ್ಲ. ಹೀಗೆಂದು ನಿರ್ಧರಿಸಿ ಹೊರಡಲು ಉದ್ಯುಕ್ತಳಾದರು. ಅವಳ ಆಪ್ತ ಸಖಿಯರಾದ ಚಲಾವತಿ, ಮಾಲ್ಯವತಿ, ಮಾಲಿನಿ, ಜಯೆ ಮತ್ತು ವಿಜಯರು ಅವಳನ್ನು ಅನುಸರಿಸಿ ಹಿಂಬಾಲಿಸಿದರು. ಪಾರ್ವತಿಯು ಶಿವನ ಸಾನ್ನಿಧ್ಯದಿಂದ ಹೊರಟು ಅನೇಕ ಪುಣ್ಯ ಪರ್ವತ, ನದಿ, ವನಗಳನ್ನು ನೋಡುತ್ತಾ ಭೂಲೋಕದಲ್ಲೆಲ್ಲಾ ಸಂಚರಿಸಿ ಸಹ್ಯಾದ್ರಿಯ ಕೆಳಗಿನ ದ್ರಾವಿಡ ದೇಶದಲ್ಲಿ ಹರಿಯುತ್ತಿದ್ದ ಶಕ್ತಿ ನದಿಯನ್ನು ದಾಟಿ ಸಖಿಯಾದ ವಿಜಯಗೆ ಹೇಳಿದಳು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.